सात चीजें रमजान के लिए उमामा रेडीमेड्स लाया है ईद के लिए खास नए डिजाइन का खजाना। ब्रांडेड और शानदार क्वालिटी के साथ रिजनेबल दामों पर शोलापुर का मशहूर उमामा में आज ही तशरीफ लाइए और अपनी मन पसंद के कपड़े खरीदे और खास ईद रमजान के लिए याद देखिएगा उमामा बीजापुर बेस शोलापुर। आज ही संपर्क करें 9921037094। बसनगौड़ा पाटिल यत्नाल ने दाखिल किया नाम पत्र। 2023 विधानसभा चुनाव के चलते बीजापुर सिटी बीजेपी अभ्यर्थी बसनगौड़ा पाटिल यत्नाल ने आज अधिकृत तौर पर बड़ी सादगी से कुछ ही समर्थकों के साथ बीजापुर के जिला पंचायत कैंपस में चुनाव अधिकारी के हाथों अपना नाम पत्र दाखिल किया। यत्नाल ने भगवान का आशीर्वाद लेकर 15 और 18 मुहूर्त के चलते अपने समर्थकों के साथ दूसरा नाम पत्र भरने की बात कही थी यत्नाल ने। ಇನ್ನು ತುಂಬಾ ಚೆನ್ನಾಗಿ ತಗೋಬೇಕಾಗಿತ್ತು ಅಂತ ಅನ್ಸುತ್ತೆ ಸರ್, ಈಗ ಸೆಕ್ಟರ್ ವಿಚಾರದಲ್ಲಿ ಆಗಿರ್ಬೋದು. ನಾವು ವಿಧಾನಸಭೆ ಒಳಗೆ ಹೇಳ್ತೀರಿ, ಎಷ್ಟು ಜನ ಆರಾಮ ಆಗ್ತಾರೋ, ಎಷ್ಟು ಮಂದಿ ಆರಾಮ ಆಗ್ತಾರೋ, ಮನೆ ಕೊನೆಯ ಅಧಿವೇಶನದ ನಾನು ಭಾಷಣದಲ್ಲಿ ನೀವು ನೋಡಿರ್ಬೋದು. ಹಿಂಗೆ ಮನುಷ್ಯನ ಅಪೇಕ್ಷೆ ಸಾಯುವವರಿಗೆ ಎಮ್ ಎಲ್ ಎ ಇರ್ಬೇಕಂತಿರ್ತದೆ. ಗೂರ್ಯಾಗಿ ಇಡುತ್ತಾನೋ ನಾನು ಎಮ್ ಎಲ್ ಎ ಅಂತ ಜೀವಂತವಾಗಿ ಹಾಲಿ ಶಾಸಕನಾಗೆ ಗೂರ್ಯಾಗಿ ಹೋಗ್ಬೇಕಂತಾರೆ. ಆದರೆ ಈಗ ಪಕ್ಷ ಅದನ್ನು ಈಗ ಒಪ್ಪುದಿಲ್ಲ. ನಿಮ್ಮೊಂದು ಲಿಮಿಟ್ ಮಾಡಬೇಡ್ರಿ, 75 ವರ್ಷ ನಂತರ ಸಕ್ರಿಯ ಚುನಾವಣೆ ರಾಜಕಾರಣ ಬಿಟ್ರಿ, ಪಕ್ಷದ ಕೆಲಸ ಮಾಡಿರಿ. ನಾಳೆ ಗವರ್ನರ್ ಆಗ್ಬೋದು, ಮತ್ತೇನೋ ಜವಾಬ್ದಾರಿ ಕೊಡುವುದು. ಇದಕ್ಕೆ ಎಲ್ಲರಿಗೂ ಇದು ಕಡ್ಡಾಯ ಮಾಡ್ಯಾರ ಭಾರತೀಯ ಜನತಾ ಪಾರ್ಟಿ. ಇಲ್ಲಪ್ಪ ಇವರಿಗೆ ರಿಲ್ಯಾಕ್ಸ್ ಕೊಟ್ಟ ಅನ್ನೋದಿಲ್ಲ. ಇಷ್ಟು ದಿವಸ ನೀವು ಎಲ್ಲರೂ ಅನುಭವಿಸಿದ್ದೀರಿ, ಈ ಪಕ್ಷ ಹಿಂಗೆ ನಿರ್ಣಯ ತೊಗೊಂಡಿದೆ. ಇದೊಂದು ಸ್ವಲ್ಪ ತಾಳ್ಮೆ ಮಾಡಿದ್ರೆ ಇನ್ನೂ ಪಕ್ಷ ಏನಾದರೂ ಕೊಡು, ನಾಳೆ ಲೋಕಸಭೆ ಕೊಡ್ಬೋದು. ಚುನಾವಣೆ ಏನು ಹಿನ್ನಡೆ ಆಗ್ಬೋದು. ದೇಶದ ಜನರಿಗೆ ಒಂದು ಒಳ್ಳೆಯ ಪ್ರಧಾನಮಂತ್ರಿಗಳು, ಒಳ್ಳೆಯ ರಾಜಕೀಯ ಪಕ್ಷ ದೇಶಕ್ಕೆ ಬೇಕಾಗಿತ್ತು. ಯಾರದಾರ ಹೇಳ್ರಿ ನಮ್ಮ ದೇಶಕ್ಕೆ ಸರ್. ಏನು ರಾಹುಲ್ ಗಾಂಧಿ ಅಂತ 60 ಚೆನ್ನಾಗಿದ್ದ ದೇಶ ಪ್ರಧಾನಮಂತ್ರಿ 4 ಜನ ಅದಕ್ಕೆ ಏನೇ ಇದ್ರು ನರೇಂದ್ರ ಮೋದಿ ಅವರು ದೇಶದ ಹಿತದೃಷ್ಟಿಯಿಂದ ಮತ್ತು ಪಕ್ಷದ ಹಿತದೃಷ್ಟಿ ಒಳ್ಳೆಯ ನಿರ್ಣಯ ತಗೊಂಡಾರೆ, ಅದನ್ನು ಸ್ವಾಗತ ಮಾಡಿ. ನರೇಂದ್ರ ಮೋದಿ ಅವರು ಬಿಜಾಪುರಕ್ಕೆ 2-3 ಒಟ್ಟು ರಾಷ್ಟ್ರ ನಾಯಕರು ಬರ್ತಾ ಇದ್ದಾರೆ. ಒಂದು ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು, ಕೇಂದ್ರ ಗೃಹ ಮಂತ್ರಿ ಶ್ರೀ ಅಮಿತ್ ಶಾ ಅವರು, ಹಾಗೂ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಶ್ರೀ ಯೋಗಿ ಆದಿತ್ಯನಾಥ್ ಅವರು, 3 ಜನರ ಟಿಪಿ ಈಗಾಗಲೇ ನಮ್ಮ ಪಕ್ಷದ ಕಾರ್ಯಾಲಯಕ್ಕೆ ಬಂದಿದೆ. ಅದು ಯಾವ್ಯಾವ ದಿನಾಂಕ ಅನ್ನೋದನ್ನು ನಿಗದಿಪಡಿಸ್ತಾರೆ. ಈ 3 ಏನು ರಾಷ್ಟ್ರ ನಾಯಕರಿದ್ದಾರೆ, ಅವರ ಕಾರ್ಯಕ್ರಮದ ಸಿದ್ಧತೆಯನ್ನು ಮಾಡಿಕೊಳ್ಳಿಕ್ಕೆ ಈಗಾಗಲೇ ರಾಜ್ಯ ನಮ್ಮ ಪಕ್ಷದಿಂದ ಸಂದೇಶ ಬಂದಿದೆ. ಸಾಕಷ್ಟು ಪ್ರಯತ್ನ ಇದೆ ನಮ್ಮ ಪಕ್ಷದಿಂದ ನೇರವಾಗಿ ಅಮಿತ್ ಶಾ ಅವರು, ಪಿ ಎಲ್ ಸಂತೋಷ್ ಅವರು ಎಲ್ಲರೂ ಪ್ರಯತ್ನ ಮಾಡ್ತಾರೆ. ನಮಗೂ ತಾಳ್ಮೆ ಬೇಕು. ಇಷ್ಟೇ ಅವ್ರಿಗೆ ಹೇಳೋದಂದ್ರೆ ನಾನು ಲಕ್ಷ್ಮಣ ಸವದಿ ಅವರ ಬಗ್ಗೆ ಎಂದೂ ಎಲ್ಲೂ ಏನು ಟೀಕೆ ಮಾಡಿಲ್ಲ, ಮತ್ತು ಅವ್ರ ಬಗ್ಗೆ ಅವರು ನಾನು ಟೀಕೆ ಮಾಡಿಲ್ಲ. ನಾನು ತಾಳ್ಮೆ ಆಯ್ತಿರಂದ್ರೆ ಅವ್ರಿಗೆ ಒಳ್ಳೆಯ ಭವಿಷ್ಯನೇ ಇತ್ತು. ಯಾವ್ಯಾವ ಕಾರಣಗಳಿಂದ ಹೋದ್ರು ಭಾಳ ಉದ್ಯೋಗಕ್ಕೆ ಒಳಕಾದ್ರು ಹಂಗೆ ಆಗಬಾರ್ದಾಗಿ ಅವಮಾನ ಆಗಿದೆ ಅಂತ ಹೇಳ್ತಾರೆ. ನೋಡ್ರಿ ಅವಮಾನ ನಮಗೂ ಆಗಿದೆ, ಭಾಳ ಮಂದಿಗೆ ಅವಮಾನ ಇದೆ. ಯಡಿಯೂರಪ್ಪನವ್ರಿಗೆ ಆಗಿಲ್ಲ, ಜಗದೀಶ್ ಶೆಟ್ಟರಿಗೆ ಏನಾಗ್ತದೆ. ಕೆಲವು ಪಕ್ಷದ ನಿರ್ಣಯಗಳು ಅವ್ರ ಹಿರಿಯರ ಕೂತು ಏನು ನಿರ್ಣಯ ತಗೋತಾರ, ಭವಿಷ್ಯದ ರಾಜ್ಯದ ಹಿತದೃಷ್ಟಿಯಿಂದ ಇರ್ಬೋದು, ಮತ್ತು ನಾಳೆ ಇನ್ನೂ ಒಳ್ಳೆ ಪೋಸ್ಟ್ ಕೊಡ್ಬೋದು. ಒಮ್ಮೊಮ್ಮೆ ನಮ್ಮ ಸದಾನಂದ ಗೌಡರು KMF ಡೈರೆಕ್ಟರ್ ಮಾಡಿದ್ರೆ ಸಾಕತ್ತಿದ್ರು, ಅವ್ರು ಕರ್ನಾಟಕ ಮುಖ್ಯಮಂತ್ರಿ ಮಾಡಿದ್ರು, ಅವಕಾಶಗಳು ಹಿಂಗೆ. ನಾನಂತೂ ಕೇಂದ್ರ ಮಂತ್ರಿನೇ ಬಿಟ್ಟಿರಲಿಲ್ಲ,
ನೇರವಾಗಿ ಅಟಲ್ ಬಿಹಾರಿ ವಾಜಪೇಯಿಯವರು, ಪ್ರಮೋದ್ ಮಹಾಜನ್ರು, ಅನಂತ್ ಕುಮಾರ್ ಅವರು, ನಮ್ಮ ಬಸವರಾಜ ಪಳ್ಳಿಸೇಡಮ್ ಅವರು ಎಲ್ಲ ಕೂಡ ನಾನು ಕೇಂದ್ರದ ಮಂತ್ರಿ ಮಾಡುವಂಥ ಅವಕಾಶ ಮಾಡಿಕೊಡ್ತೇನೆ. ಅವ್ರ ಬಗ್ಗೆ ಭಾಳ ಗೌರವ ಇತ್ತು. ಈಶ್ವರಪ್ಪನವರು ಪಾಪ ಅವರು ಈಶ್ವರಪ್ಪನವರು ಅವರು ಯಾಕೆ ಮನಸ್ಸಿನೊಂದು ಇದು ಆದರೂ ಆದರೆ ಅವ್ರು ಭಾಳ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಭಾಳ ಗೌರವಯುತವಾಗಿ ಪಕ್ಷದ ಬಗ್ಗೆ ಯಾವುದೇ ಮಾತಾಡದೆ ತಾಯಿಯ ಸ್ಥಾನ ಕೊಟ್ಟು ಪಕ್ಷಕ್ಕೆಲ್ಲ ನಮ್ಮನ್ನು ಗೌರವ ಕೊಟ್ಟಿದೆ. ನಾ ಎಂದು ಪಕ್ಷಕ್ಕೆ ದ್ರೋಹ ಮಾಡಬಹುದು ಅಂತ ಸಂದೇಶ ಕೊಟ್ಟು ಮತ್ತೆ ಅದಕ್ಕೆ ನಿವೃತ್ತಿಯಾಗಿಲ್ಲ. ಅವರು ಗೌರವಯುತವಾಗಿ ಸಮಾಜದಲ್ಲಿ ಪಕ್ಷ ನೀಡಿದಂಥ ಋಣ ತೀರಿಸ್ತೀನಿ ಅನ್ನೋಂಥ ಮಾತೇಳಿ ಭಾಳ ನಮ್ಗೆ ಸಂತೋಷ ಆಗಿದೆ. ಎಲ್ಲ ಕಾರ್ಯಕರ್ತರಲ್ಲಿ ಈ ಒಂದು ಭಾವನೆ ಬರಬೇಕು.